ನಮಸ್ಕಾರ ವೀಕ್ಷಕರೇ ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ನಾನು ನಾಗವೇಣಿ ಶ್ರೀ ಶಿವಯೋಗೀಶ್ವರ ಸಂಸ್ಥಾನ ಮಠ ಸುಕ್ಷೇತ್ರ ಇಂಚಲದ ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ 83ನೇ ಜಯಂತ್ಯುತ್ಸವ ಹಾಗೂ ವಿಶ್ವಶಾಂತಿ ಅಖಿಲ ಭಾರತ ವೇದಾಂತ ಪರಿಷತ್ ರಜತ ರಥೋತ್ಸವ ಹಾಗೂ ಮಹಾರಥೋತ್ಸವದ ಕಾರ್ಯಕ್ರಮಗಳು ಅತಿ ಅದ್ದೂರಿಯಾಗಿ ನಡೆದವು ಪ್ರತಿದಿನ ಬೆಳಿಗ್ಗೆ ಕರ್ತೃಗದ್ದುಗೆಗಳಿಗೆ ರುದ್ರಾಭಿಷೇಕ ಮಾಡಿ ಸರ್ವಮಾತ್ಮರಿಂದ ಭಗವದ್ಗೀತಾ ಪಾರಾಯಣ ಮಾಡಲಾಗುವುದು ಸಂಗೀತ ಕಾರ್ಯಕ್ರಮ ಆಧ್ಯಾತ್ಮಿಕ ಪ್ರವಚನ ಶ್ರೀಗಳ ತುಲಾಭಾರ ಶ್ರೀಗಳ ಮಹಾಪೂಜೆ ಎಲ್ಲ ಕಾರ್ಯಕ್ರಮಗಳು ಭಕ್ತರನ್ನು ಕಂಗೊಳಿಸುವಂತೆ ನೋಡುವರ ಮನಸ್ಸನ್ನು ಸೆಳೆಯುತ್ತಿದ್ದವು ಬೆಳಗ್ಗೆ ಸರ್ವ ಮಹಾತ್ಮರಿಂದ ಶ್ರೀಗಳಿಂದ ಧ್ವಜಾರೋಹಣ ಮಾಡಲಾಯಿತು ಸಾಯಂಕಾಲ 4 ಗಂಟೆಗೆ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಮುದ್ದು ಮಕ್ಕಳಿಂದ ಸಂಗೀತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದವು ನಂತರ ಎಲ್ಲ ಶ್ರೀಗಳಿಂದ ಪ್ರವಚನ ಭಕ್ತರ ಉದ್ಧಾರಕ್ಕಾಗಿ ಆಧ್ಯಾತ್ಮಿಕ ಪ್ರವಚನ ನಡೆಯುತ್ತಿದ್ದವು ಗಣ್ಯಮಾನ್ಯರಿಗೆ ಸತ್ಕಾರ ಸಮಾರಂಭ ಬೇರೆ ಬೇರೆ ಊರುಗಳಿಂದ ಬಂದಂತಹ ಭಕ್ತರಿಗೆ ಅನ್ನಪ್ರಸಾದ ಸೇವೆ 83ನೇ ಹುಟ್ಟುಹಬ್ಬದ ನಿಮಿತ್ತ ತೊಟ್ಟಿಲು ಉತ್ಸವ ಕಾರ್ಯಕ್ರಮವನ್ನು ಬಸವರಾಜ ಜನ್ಮಟ್ಟಿ ಹಾಗೂ ಮಕ್ಕಳು ನಡೆಸಿಕೊಟ್ಟರು ನಂತರ ಸುವರ್ಣ ಸಿಂಹಾಸರೋಹಣ ಕನಕ ಕಿರೀಟ ಧಾರಣೆಯನ್ನು ಕಾರ್ತಿಕ್ ಮಲ್ಲೂರು ಹಾಗೂ ಕುಟುಂಬದವರು ನಡೆಸಿಕೊಟ್ಟರು ಎಲ್ಲ ಬಂದ ಮಹಾತ್ಮರಿಂದ ಶ್ರೀಗಳ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು 2/1/2023 ರಂದು ಮಧ್ಯಾಹ್ನ 2 ಗಂಟೆಗೆ ಶ್ರೀಗಳ ಪಲ್ಲಕ್ಕಿ ಉತ್ಸವ ಊರಿನ ಪ್ರಮುಖ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು ಸಾಯಂಕಾಲ 4 ಗಂಟೆಗೆ ಶ್ರೀಗಳ ರಜತ ರಥೋತ್ಸವ ಸಾವಿರಾರು ಭಕ್ತರ ನಡುವೆ ಅದ್ದೂರಿಯಾಗಿ ಎಳೆಯಲಾಯಿತು ನಂತರ ಶ್ರೀ ಶಿವಯೋಗೀಶ್ವರ ಮಹಾರಥೋತ್ಸವ ಅತಿ ಅದ್ದೂರಿಯಾಗಿ ಎಳೆದ ಜಾತ್ರೆಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು ಎಲ್ಲಿ ನೋಡಿದರಲ್ಲಿ ದೀಪಗಳಿಂದ ಹೂಗಳಿಂದ ಮಠವನ್ನು ಹಾಗೂ ರಥೋತ್ಸವವನ್ನು ಅಲಂಕಾರ ಮಾಡಿದ್ದರು ಶ್ರೀ ಶಿವಾನಂದ ಭಾರತೀ ಶಿಕ್ಷಣ ಸಂಸ್ಥೆಯ ಎಲ್ಲ ಅಂಗಸಂಸ್ಥೆಯವರು ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು ಪ್ರಸಾದ ಸೇವೆಯನ್ನು ಇಂಚಲ ಗ್ರಾಮಸ್ಥರು ಯಾವುದೇ ಕುಂದುಕೊರತೆ ಆಗದಂತೆ ಬಂದ ಜನರಿಗೆ ವ್ಯವಸ್ಥೆ ಮಾಡಿಕೊಟ್ಟರು ಶ್ರೀ ಶಿವಾನಂದ ಭಾರತೀ ಸ್ವಾಮೀಜಿಯವರ ಪಾದ ಸ್ಪರ್ಶದಿಂದ ಇಂಚಲ ಗ್ರಾಮವು ಪುಣ್ಯ ಪಾವನ ಸ್ಥಳವಾಗಿ ಹೆಸರುವಾಸಿಯಾಗಿದೆ ಶ್ರೀಮಠ ಸ್ಥಾಪನೆಯಾದ ಮೇಲೆ ಪ್ರಪ್ರಥಮವಾಗಿ ಸದ್ಗುರು ಚುಡುಕಿ ಅಪ್ಪನವರ ಆಶೀರ್ವಾದವನ್ನು ಪಡೆದುಕೊಂಡು ಸದ್ಗುರು ಶಿವಾನಂದ ಭಾರತಿಯವರು 1971 ಮೊಟ್ಟ ಮೊದಲ ಶಿವಯೋಗೀಶ್ವರ ರಥೋತ್ಸವವನ್ನು ಜೊತೆಗೆ ವೇದಾಂತ ಪರಿಷತ್ತನ್ನು ಎಂಥದ್ದು ವಿಶ್ವಶಾಂತಿಗಾಗಿ ಅಖಿಲ ಭಾರತ ವೇದಾಂತ ಪರಿಷತ್ತನ್ನು ಕರೆದರು ಹಿಂದೆ ಸಿದ್ಧಾರೂಢರ ಕಾಲದಲ್ಲಿ ಕೇವಲ ಒಂದೇ ಒಂದು ಸಲ ಅಖಿಲ ಭಾರತ ವೇದಾಂತ ಪರಿಷತ್ತಾಗಿತ್ತು ಸದ್ಗುರು ಶಿವಾನಂದ ಭಾರತಿಯವರು ಚಿಕ್ಕ ವಯದಲ್ಲಿ ವಿದ್ಯಾರ್ಥಿಗಳಾದಂತಹ ಸಮಯದಲ್ಲಿ ಪರಮ ಪೂಜ್ಯ ಮೂಕ ದೇವರಾದಂಥ ಆ ಗುರುನಾಥಾರೂಢರ ಸೇವೆಯನ್ನು ತನು ಮನ ದನಗಳಿಂದ ಅವರು ಸೇವೆ ಮಾಡ್ತಿದ್ರು ಆ ಸಮಯದಲ್ಲಿ ಆ ಕಾರ್ಯಕ್ರಮದಲ್ಲಿ ಚಿಕ್ಕ ವಟುಗಳಾದಂಥ ಸದ್ಗುರು ಶಿವಾನಂದ ಭಾರತಿಯವರ ಮನಸ್ಸಿನಲ್ಲಿ ಏನಪ್ಪ ಅಂದ್ರೆ ನಾನು ಮುಂದೆ ಇಂತಹ ಒಂದು ಬೃಹತ್ತಾದಂಥ ಅಖಿಲ ಭಾರತ ವೇದಾಂತ ಪರಿಷತ್ತನ್ನು ಕೂಡಿಸಿ ಜಗತ್ತಿನ ಮಹಾತ್ಮರನ್ನು ಕರೆಸಿ ಜನರನ್ನು ಮುಮುಕ್ಷಗಳನ್ನಾಗಿ ಮಾಡಬೇಕು ಅನ್ನೋಂಥ ಅಪೇಕ್ಷೆ ಅವರಲ್ಲಿ ಹುಟ್ಟಿತು ನಮಗೆ ಹುಟ್ಟುತ್ತದೆ ಹೊಲ ತೊಗೋಬೇಕು ಮಣಿ ತೊಗೋಬೇಕು ನಮ್ಮ ಮಕ್ಕಳು ಹೆಂಡರಿಗೆ 10 ಕೋಟಿ ಅಲ್ಲ 100 ಕೋಟಿ ಆಸ್ತಿ ಮಾಡಬೇಕು ಅನ್ನೋಂಥ ಒಂದು ಹೆಬ್ಬಯಕೆ ನಮಗಿರ್ತದೆ ಆದರೆ ಆ ಗುರುವಿಗೆ ಜಗತ್ತೆಲ್ಲ ಉದ್ಧಾರ ಆಗಲಿ ಅನ್ನುವಂಥ ಒಂದು ಹಿರಿಯಾಸೆ ಅವರು ಇಲ್ಲಿ ಪಟ್ಟಕ್ಕೆ ಬಂದ ಮೇಲೆ ಈ ಮಠಗಳ ಏಳಿಗೆ ವೇದಾಂತದ ಜೊತೆಗೆ ಇಲ್ಲಿ ಜಾತ್ರೆ ಇದೆಲ್ಲ ಪ್ರಾರಂಭ ಮಾಡಿದರು ಶ್ರೀ ಮಠವು ಸಿದ್ಧಾರೂಢ ಕಾಲದಲ್ಲಿ ಪ್ರಾರಂಭ ಆಗಿದೆ ಆಮೇಲೆ ಶಿವಯೋಗಿಗಳು ನಂತರ ರೇವಯ್ಯಜ್ಜವರು ಚುಳಿಕಪ್ಪನವರ ಕಾಲದಲ್ಲಿ ಬೃಹನ್ ಮಠ ಆಯಿತು ಈಗಿನ ಈ ಶ್ರೀಮಠದ ರೂಪುರೇಷೆಗಳನ್ನು ಜಗದ್ವಿಖ್ಯಾತಿಯನ್ನು ಸದ್ಗುರು ಶಿವಾನಂದ ಭಾರತೀ ಸ್ವಾಮೀಜಿಯವರು ಮಾಡಿಕೊಟ್ಟರು ಇನ್ನು 71 ಪ್ರಾರಂಭ ಆದಾಗ ಹರಿದ್ವಾರ ಕಾಶಿ ರಾಮೇಶ್ವರ ಋಷಿಕೇಶ್ ಮುಂಬೈ ಅನೇಕ ಸಂತ ಮಹಾತ್ಮರು ಜಗದ್ವಿಖ್ಯಾತರಾದಂಥ ಎಲ್ಲ ಮಹಾತ್ಮರು ಇಲ್ಲಿ ಬಂದ ಅವರ ಪಾದ ಧೂಳಿಯಿಂದ ಈ ಇಂಚಲ ಭೂಮಿಯನ್ನು ಅತಿ ಪವಿತ್ರವಾಗಿ ಮಾಡಿದರು ಮೊದಲ ಚುಡ್ಕ್ಯಾಪ್ನವ್ರು ಹೇಳ್ತಿದ್ರು ಏ ಶಿವಯೋಗಿಗಳು ಅಡ್ಡಾಡಿದಂಥ ಅವರ ಪಾದದ ಧೂಳಿ ಇಲ್ಲಿ ಐತ್ರಿ ಅಲ್ಲೇ ಇಲ್ಲ ಹೋಗಬೇಡ್ರಿ ನಿಮ್ಮ ಕಾಸ್ಟ್ ಬಂದಾಗ ಈ ಒಂದು ಮಠದ ಸುತ್ತಿರುವಂಥ ಪವಿತ್ರವಾದಂಥ ಮೃತ್ತಿಕೆ ಮಣ್ಣನ್ನು ನಿಮ್ಮ ಹಣೆಗೆ ಹಚ್ಕೋರಿ ನಿಮ್ಮ ಜೀವನ ಪಾವನ ಆಗ್ತದೆ ಅಂತ ಆ ಮಹಾತ್ಮರ ಆಶೀರ್ವಾದ ಅವರು ಅಂದ
ಬಿಟ್ಟುಕೊಟ್ಟಂಥ ತಪಶಕ್ತಿ ಇಂದಿನವರ ತಪಶಕ್ತಿ ಮುಪ್ಪುರಿಗೊಂಡು ಇದು ಆನೆಯನ್ನು ಕೂಡ ಕಟ್ಟಲಿಕ್ಕೆ ಹೆಂಗೆ ಹಗ್ಗಗಳು ಬಿರುಸಾದಂಥ ಬೆತ್ತದ ಹಗ್ಗಗಳಿಂದ ಆನೆಯನ್ನು ಕಟ್ಬೋದು ಹಾಗೆ ಸರ್ವ ಮಹಾತ್ಮರ ತಪಸ್ಸು ಎಲ್ಲ ಆವಿರ್ಭವಿಸಿ ಸದ್ಗುರು ಶಿವಾನಂದ ಭಾರತಿಯವರ ರೂಪದಲ್ಲಿ ಇವತ್ತು ಪ್ರಕಟ ಆಗಿದೆ. ಸದ್ಗುರುಗಳ ಒಂದು ತಪಸ್ಸಿನ ಫಲದಿಂದ ಶ್ರೀಮಠದಲ್ಲಿ ಪ್ರತಿ ವರ್ಷ ವೇದಾಂತ ಪರಿಷತ್ ನಡೆದಿದೆ. ಒಂದು ವಿಚಿತ್ರವಾದ ಘಟನೆ, ಅಷ್ಟೇ ಸತ್ಯವಾದ ಘಟನೆ. 2 ವರ್ಷ ಈ ಕರೋನಾ ಸಮಯದಲ್ಲಿ ಮಾಡಲಿಕ್ಕೆ ಆಗಿರಲಿಲ್ಲ. ಹೋದ ಸಲ ಬಿಡೋದು ಬೇಡ್ರಿ ಎಲ್ಲರೂ ಕೂಡಿ ಮಾಡೋಣ ಅಂದಾಗ ನಿಮ್ಮೆಲ್ಲರ ಇಚ್ಛೆ ಹಾಗೆ ಇದ್ರೆ ಆ ಶಿವಿಗೆ ಎಲ್ಲ ನೆರವೇರಿಸ್ಕೊಡ್ತಾನಪ್ಪ. ರಾತ್ರಿ 12 ಗಂಟೆಗೆ ಮೀಟಿಂಗ್ ಮುಗಿದ, 12 ಗಂಟೆ ಸೂರ್ಯ ಉದಯ ಆಗೋದ್ರೊಳಗಾಗಿ ಪ್ರತಿ ವರ್ಷ ಎಷ್ಟು ದೊಡ್ಡ ಜಾತ್ರೆ ಜನ ಕೊಡ್ತಾರೋ ಅಷ್ಟೇ ಪ್ರಮಾಣದಲ್ಲಿ ಕೂಡಿ ಅಗಾಧವಾದಂಥ ಜನಸ್ತೋಮದಿಂದ ಜಾತ್ರೆ ರಥೋತ್ಸವ ಎಲ್ಲ ಜೈತು. ಇದಕ್ಕೆಲ್ಲ ಕಾರಣ ಶ್ರೀ ಶಿವಯೋಗಿಗಳನ್ನ ಮೊದಲುಗೊಂಡು ಸದ್ಗುರು ಭಾರತೀಯದವರವರಿಗಿನ ಮಹಾತ್ಮರ ತಪಸ್ಸಿನ ಫಲ ಇದಕ್ಕೆ ಸಾಕು. ಇನ್ನು ಇಷ್ಟೆಲ್ಲ ಆಗುವಾಗ ಜನ ತನು ಮನ ದನಗಳಿಂದ ಸೇವಾ ಸಲ್ಲಿಸ್ತಾರೆ. ನಾ ದೊಡ್ಡವ ನೀ ದೊಡ್ಡವ ಅನ್ನದ ಪ್ರತಿಯೊಬ್ಬರು ತಮ್ಮ ತಮ್ಮ ಪಾಲಿನ ಸೇವೆಯನ್ನು ಮಾಡ್ತಾರೆ. ತನುಮನಗಳಿಂದ ದಾನ ಧರ್ಮ ಮಾಡ್ತಾರೆ. ಈ ಮಠದ ಶಾಖೆ ಎಲ್ಲೆಲ್ಲಿದಾವ ಆ ಶಾಖೆ ಜನ ಹಾರುಗೇರಿ ಸಂಕ್ರಟ್ಟಿ ಆ ಇನ್ನೂ 100+ ಜನ ಭಕ್ತರು ಊರಿಂದ ಬಂದ ಅಹೋರಾತ್ರಿ ಇಲ್ಲೇ ತಮ್ಮ ಅಳಿಲು ಸೇವೆಯನ್ನು ಮಾಡ್ಯಾರ. ಆ ಸೇವೆಗೆ ಒಂದು ಹೆಸರನ್ನ ಇಂಚಲ ಸೂಕ್ಷೇತ್ರ. ಇಲ್ಲಿ ಬಂದು ನೋಡ್ಬೇಕು ಎಲ್ಲರೂ ಅಂತಿರ್ತಾರೆ ಹೊರಗಿನ ಊರವರು, ಸೇವಾ ಮಾಡೋಕೆ ನೋಡಿ ಕಲ್ಕೋರಿ, ಓ ಇಂಚಲ ಮಠಕ್ಕೆ ಹೋಗ್ರಿ. ಅಲ್ಲಿ ವೇದಾಂತ ಪರಿಷತ್ ನಡೆದಂಥ ಸಮಯದಲ್ಲಿ ಹಗಲಿರುಳು ಎನ್ನದೆ ತನುಮನ ದನಗಳಿಂದ ಜನ ಹೆಂಗೆ ಸೇವೆ ಮಾಡ್ತಾರ ಅದನ್ನು ನೋಡಿ. ಮತ್ತು ಇನ್ನೊಂದು ಈ ಮಠದ ವೈಶಿಷ್ಟ್ಯ, ಬ್ರಾಹ್ಮಣರಿಂದ ಮೊದಲುಗೊಂಡು ಅಂತ್ಯ ಜನವರಿಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಸೇವಾ ಮಾಡುವಂಥ ಅವಕಾಶ ಅದ, ಪ್ರಸಾದ ತೆಗೆದುಕೊಳ್ಳುವಂಥ ಅವಕಾಶ ಅದ. ಇದು ಅದ್ವೈತ ಸಂಪ್ರದಾಯದ ಮಠ, ಸಿದ್ಧಾರೂಢ ಸಂಪ್ರದಾಯದ ಅವಧೂತರ ಮಠ. ಇಲ್ಲಿ ಜಾತಿ ಮತ ಯಾವೂ ಇಲ್ಲ ಮತ್ತು ತಾರತಮ್ಯ ಇಲ್ಲ. ಅಂಥದ್ದು ಯಾರಾದರೂ ಮಾಡಲಿಕ್ಕೆ ಹೋದರೆ ತಮ್ಮ ಸ್ವಾಂತ ಬುದ್ಧಿಯಿಂದ ಅಥವಾ ದುಷ್ಟ ಬುದ್ಧಿಯಿಂದ ಏನೋ ಮಾಡಿದರೆ ಅವರು ಏನು ಅನುಭವಿಸೋದೆಲ್ಲ ಅನುಭವಿಸ್ತಾರೆ. ಪ್ರತಿಯೊಬ್ಬರಲ್ಲಿಯೂ ಕೂಡ ಆ ಶಿವೇಗಿಯನ್ನು ನಾವು ಕಾಣ್ತೇವೆ. ಸಣ್ಣ ಮಗುವಿನಿಂದ ಹಿಡ್ಕೊಂಡು ದೊಡ್ಡವರವರೆಗೆ ಪ್ರತಿಯೊಬ್ಬರ ಹೃದಯದಲ್ಲಿ ಎಲ್ಲ ಧರ್ಮದವರ ಮನಸ್ಸಿನಲ್ಲಿ ಮಾತಿಗೊಮ್ಮೆ ಶಿವೇಗಿ ಅನ್ನೋದೇ ಯಾರೂ ಮಾತಾಡೋದಿಲ್ಲ. ಯಾಕೆ ಬಂದರೆ ಆ ನರನಾಡಿಗಳಲ್ಲಿ ಹೆಂಗೆ ನಮ್ಮ ಹೃದಯ ಲಬ್ ಡುಬ್ ಲಬ್ ಡುಬ್ ಅಂತ ಬಡ್ಕೋತದನೋ ಆ ರೀತಿ ಪ್ರತಿಯೊಬ್ಬರ ಗಂಡು ಹೆಣ್ಣು ಚಿಕ್ಕ ಮಕ್ಕಳು ದೊಡ್ಡವರಲ್ಲಿ ಶಿವಯೋಗಿ ಶಿವಯೋಗಿ ಅಂತ ಉಸಿರು ಉಸಿರಿನಲ್ಲಿ ಅದ. ನಾವು ಯಾವಾಗ ಶಿವಯೋಗಿನ ಸತತ ನೆನೆಸ್ತವ ನಮ್ಮೆಲ್ಲ ಕಷ್ಟಗಳು ದೂರಕ್ಕವ. ನಾವೇನು ಒಳ್ಳೆಯದು